ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸುಸ್ವಾಗತ. ದಿಸ್ ಇಸ್ ಶುಭಾ ಹಿಯರ್. ಇವತ್ತಿನ ವಿಡಿಯೋದಲ್ಲಿ ನಾನು ಅಗೇನ್ ಟಿಪ್ಸ್ ಆಫ್ ದ ವೀಕ್ನಲ್ಲಿ ಮಕ್ಕಳಿಗೆ ಏನು ಶೀತ ನೆಗಡಿ ಆಗುತ್ತಲ್ಲ, ನೀವು ಅದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ನನ್ನ ಹೊಸ ವ್ಯೂವರ್ ಆಗಿದ್ದರೆ ಪ್ಲೀಸ್ ಗೋ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಹಳೆ ವ್ಯೂವರ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಫಾರ್ 1800 ಸಬ್ಸ್ಕ್ರೈಬರ್ಸ್. ಸೊ ನೀವು 1800 ಸಬ್ಸ್ಕ್ರೈಬರ್ಸ್ ಏನಿದ್ದೀರಾ, ನಿಮಗೆಲ್ಲ ತುಂಬ ಥ್ಯಾಂಕ್ಸ್. ಯಾಕಂದರೆ ನೀವು ನನ್ನ ಒಂದು ಆತ್ಮವಿಶ್ವಾಸವನ್ನು ಬಿಲ್ಡಪ್ ಮಾಡಿ ನನಗೆ ಇಲ್ಲಿವರೆಗೂ ಬರೋದಕ್ಕೆ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ನನ್ನ ಚಾನಲ್ಲು ಅಂಡರ್ ರಿವ್ಯೂನಲ್ಲಿದೆ. ಸೊ ಐ ಹೋಪ್ ಈ ಮಂತಲ್ಲಿ ಅದು ಅಂಡರ್ ರಿವ್ಯೂನಲ್ಲಿರೋದು ಮೇ ಬಿ ಕರೆಕ್ಟ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಲೆಟ್ಸ್ ಸಿ. ಆ್ಯಂಡ್ ಒನ್ಸ್ ಅಗೇನ್ ಸಾರಿ ಫಾರ್ ದ ಡಿಲೇಡ್ ವೀಡಿಯೋಸ್. ಯಾಕಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಐ ಸ್ಟಾರ್ಟೆಡ್ ವರ್ಕ್, ಅಂದರೆ ನಾನು ಹಾಸ್ಪಿಟಲ್ ಡ್ಯೂಟಿಗೆ ಇಲ್ಲಿ ಜಾಯಿನ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟ್ ಆಗ್ತಿಲ್ಲ. ಅದ್ರ ಮಧ್ಯೆ ನನ್ನ ಹೆಲ್ತ್ ಬೇರೆ ಸರಿ ಇರಲಿಲ್ಲ. ಸೊ ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ನಾನು ಆಗಲೇ ಹೇಳ್ದಂಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಒಂದು ಟಿಪ್ಸ್ ಏನಂತ ಅಂದರೆ, ಮಕ್ಕಳಲ್ಲಿ ಏನು ಥಂಡಿ ಅಥವಾ ಶೀತ, ಕೋಲ್ಡ್, ಕಾಫ್ ಏನಾಗುತ್ತಲ್ಲ, ಯಾವುದೇ ಮಕ್ಕಳಿರ್ಬೋದು, ದೊಡ್ಡವರಿಗೆ ಸ್ವಲ್ಪ ರೆಗ್ಯುಲರಾಗಿ ಬರೋದು ಕಡಿಮೆ. ಬಟ್ ಚಿಕ್ಕ ಮಕ್ಕಳಲ್ಲಿ ರೆಗ್ಯುಲರ್ ಇನ್ಫೆಕ್ಷನ್ಸ್ ಆಗುತ್ತೆ. ಒಂದು 5 to 6 ಇಯರ್ಸ್ವರೆಗೂ ರೆಗ್ಯುಲರ್ ಇನ್ಫೆಕ್ಷನ್ಸು ತುಂಬ ಜಾಸ್ತಿ ಇರುತ್ತೆ. ಅಂಥ ಮಕ್ಕಳಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಥಿಂಗ್ ಏನಂತ ಅಂದರೆ, ನಿಮ್ಮ ಮಕ್ಕಳಿಗೆ ಥಂಡಿ ಅಂದರೆ ಕೋಲ್ಡ್ ಆಗೋವಂಥದ್ದು ಇರ್ಬೋದು, ಶೀತ ಆಗೋವಂಥ ಏನಾದರೂ ಫುಡ್ಗಳನ್ನು ನೀವು ಕೊಡ್ತಾಯಿದ್ರೆ ಫಸ್ಟು ಕಂಟ್ರೋಲ್ ಮಾಡಿ. ಅದನ್ನು ಯಾವುದೇ ರೀತಿ ಹಣ್ಣುಗಳು ಅವರಿಗೆ ಥಂಡಿ ಆಗುತ್ತಾ ಅದನ್ನು ಅಬ್ಸರ್ವ್ ಮಾಡಿ. ನೀವೇನು ಫುಡ್ ಕೊಡ್ತಾಯಿದ್ದೀರಾ ಅದೇ ಯಾವುದು ಅವರಿಗೆ ಇನ್ಫೆಕ್ಷನ್ಸ್ ಆಗ್ತಾಯಿದೆ, ಯಾವುದರಿಂದ ಅವರಿಗೆ ಥಂಡಿ ಅಂದರೆ ಕೋಲ್ಡ್ ಇರ್ಬೋದು, ಕಾಫ್ ಇರ್ಬೋದು ಜಾಸ್ತಿ ಆಗ್ತಾಯಿದೆ ಅನ್ನೋದನ್ನ ನೀವು ಫಸ್ಟು ತಿಳ್ಕೊಳ್ಳಿ. ಸೊ ಅದನ್ನು ಕಂಟ್ರೋಲ್ ಮಾಡಿ, ಅಂಥ ಫುಡ್ಗಳನ್ನು ಕಂಟ್ರೋಲ್ ಮಾಡಿ. ಆಲ್ಮೋಸ್ಟ್ ನಾನು ನನ್ನ ಹತ್ರ ಬರೋ ಪೇಷಂಟ್ಸ್ಗಳಿಗೆ ಹೇಳೋದು ಚಾಕ್ಲೇಟ್ಸ್ನ ಕಂಟ್ರೋಲ್ ಮಾಡಿ ಅಂತ ಹೇಳ್ತೀನಿ. ಬಿಕಾಸ್ ಕೆಲವೊಮ್ಮೆ ಚಾಕ್ಲೇಟ್ಸು ಮಕ್ಕಳಲ್ಲಿ ಕಫನ ಪ್ರೊಡ್ಯೂಸ್ ಮಾಡುತ್ತೆ. ಕಫ ಆಗೋದಕ್ಕೆ, ಇನ್ಫೆಕ್ಷನ್ಸ್ ಆಗೋದಕ್ಕೆ ಒಂದೊಂದು ಸತಿ ಕಾರಣ ಆಗುತ್ತೆ. ಹಾಗಾಗಿ ಆ ಥರ ಹೇಳ್ತೀನಿ. ಫ್ರೂಟ್ಸಲ್ಲೂ ಅಷ್ಟೇ, ಆರೆಂಜು ಮತ್ತು ಗ್ರೇಪ್ಸು ಕೆಲವೊಮ್ಮೆ ತುಂಬ ಕೋಲ್ಡ್ ಆಗುತ್ತೆ ಮಕ್ಕಳಿಗೆ ಆರೆಂಜ್ ಮತ್ತು ಗ್ರೇಪ್ಸ್ನ ತಿನ್ನೋದ್ರಿಂದ. ಸೊ ಆದಷ್ಟು ಅದನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಇದಿಷ್ಟು ಆದಮೇಲೆ ಏನು ಮಾಡಬೇಕು ಅನ್ನೋದನ್ನ ಟಿಪ್ಸ್ ಕೊಡ್ತೀನಿ. ಸೊ ಏನೂ ಇಲ್ಲ, ಒಂದು ಕಾಳುಮೆಣಸನ್ನು ತೊಗೊಳ್ಳಿ. ಕಾಳುಮೆಣಸು ನಿಮ್ಗೆ ಆಲ್ಮೋಸ್ಟು ನಿಮ್ಮ ಮನೆಗಳಲ್ಲೇ ಇರುತ್ತೆ ಕಾಳುಮೆಣಸು, ಇಲ್ಲಾಂದರೆ ಕಾಳುಮೆಣಸಿನ ಪುಡಿನಾದರೂ ಇರುತ್ತೆ. ಸೊ ಅದನ್ನು ತೊಗೊಳ್ಳಿ. ಅದಕ್ಕೆ ಹಿಪ್ಪಳಿ ಅಂತ ಸಿಗುತ್ತೆ. ನಾವು ಆಯುರ್ವೇದಿಕ್ನಲ್ಲಿ ಅದಕ್ಕೆ ಪಿಪ್ಪಳಿ ಅಂತ ಕರಿತೀವಿ. ಬಟ್ ನಿಮಗೆ ಗ್ರಂಥಿಕೆ ಅಂಗಡಿಗಳೇನಿರುತ್ತೆ, ಅರ್ಶಿನ ಕುಂಕುಮ ಗ್ರಂಥಿಕೆ ಅಂಗಡಿಗಳು, ಅಂತಲ್ಲಿ ಹಿಪ್ಪಳಿ ಅಂತ ಕೇಳಿದ್ರೆ ಕೊಡ್ತಾರೆ. ಹಿಪ್ಪಳಿ ಅಂತ ಕೇಳಿದ್ರೆ ಅವರು ಕೊಡ್ತಾರೆ. ಸೊ ಅದನ್ನು ತಂದುಬಿಟ್ಟು ನೀವು ತೆಯ್ಯಬೇಕಾಗುತ್ತೆ. ನಿಮ್ಮ ಹತ್ರ ಕಾಳುಮೆಣಸಿದ್ರೆ ಕಾಳುಮೆಣಸನ್ನು ಸ್ವಲ್ಪ ತೆಯ್ಯಬೇಕು, ಹಿಪ್ಪಳಿನೂ ಸ್ವಲ್ಪ ತೆಯ್ಯಬೇಕು. ಇಲ್ಲ ಕಾಳುಮೆಣಸಿನ ಪುಡಿ ಇದೆ ಅಂತಂದರೆ ಕಾಳುಮೆಣಸಿನ ಪುಡಿನ ಹಾಕಿಬಿಟ್ಟು, ಸೊ ಮಗುಗೆ ಒಂದು ಮೆಂತೆ ಕಾಳಿನ ಗಾತ್ರದಷ್ಟೇ ನೆಕ್ಸ್ಬೇಕು ನೀವು ಮಕ್ಕಳಿಗೆ. ಒಂದು 2 ದೊಡ್ಡ ಮಕ್ಕಳಾದರೆ ಒಂದು 1/4 ಸ್ಪೂನ್ನಷ್ಟು, ದೊಡ್ಡ ಮಕ್ಕಳು ಅಂತಂದರೆ 4 ವರ್ಷದವರು 5 ವರ್ಷದವರಾದರೆ ಒಂದು 1/4 ಸ್ಪೂನು, ಅರ್ಧ ಸ್ಪೂನ್ನಷ್ಟು ನೆಕ್ಸಿ. ಇನ್ನೂ ಚಿಕ್ಕ ಮಕ್ಕಳು 6 ತಿಂಗಳು ಮಗುನೋ 7 ತಿಂಗಳು ಮಗುನೋ 8 ತಿಂಗಳು ಮಗುನೋ ಅಂದರೆ 1 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಅವರಿಗೆ ಒಂದು ಮೆಂತೆ ಕಾಳಿನ ಗಾತ್ರ ಅಷ್ಟೇ ನೀವು ನೆಕ್ಕಿಸ್ಬೇಕಾಗತ್ತೆ. ಯಾಕಂತಂದರೆ ಕಾಳುಮೆಣಸು ಮತ್ತು ಹಿಪ್ಪಳಿ ಎರಡೂ ಸ್ಟೊಮಕಲ್ಲಿ ಇರಿಟೇಷನ್ಸ್ನ ಶುರು ಮಾಡುತ್ತೆ. ಹಾಗಾಗಿ ಸ್ವಲ್ಪನೇ ನೀವು ನೆಕ್ಕಿಸ್ಬೇಕಾಗತ್ತೆ ಮಕ್ಕಳ ನಾಲ್ಗೆ ಮೇಲೆ. ಇದಕ್ಕೆ ಏನು ಮಿಕ್ಸ್ ಮಾಡಬೇಕು, ಜೇನುತುಪ್ಪನ ನೀವು ಮಿಕ್ಸ್ ಮಾಡಬೇಕು. ಕಾಳುಮೆಣಸು ಹಿಪ್ಪಳಿ ಎರಡನ್ನೂ ತೆಗೆದುಬಿಟ್ಟು ಸ್ವಲ್ಪ ಜೇನುತುಪ್ಪನ ಅದಕ್ಕೆ ಮಿಕ್ಸ್ ಮಾಡಿ ಮಕ್ಕಳಿಗೆ ನೆಕ್ಸಿ. ಸೊ ಇದರಿಂದ ಅವ್ರಿಗೆ ಬರುವಂಥ ನೀವು ಕೋಲ್ಡ್, ಕಾಫ್ ಇದೆಯಲ್ಲ, ಇದನ್ನು ನೀವು ಕಂಟ್ರೋಲ್ ಮಾಡ್ಬೋದು. ಕಂಟಿನ್ಯೂಸ್ ಆಗಿ 1 ಮಂತ್ ಅಥವಾ 2 ಮಂತ್ಸ್ವರೆಗೂ ನೆಕ್ಸಿ. ನಾನು ಹೇಳ್ದಂಗೆ ಮಕ್ಕಳಿಗೆ ಕೊಡಿ. ಸ್ವಲ್ಪ ಹೇಗೆ ನೆಕ್ಸಿ ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೆಕ್ಸಿ. ಇದರಿಂದ ಅವರ ಹೊಟ್ಟೆ ಒಳಗಡೆ ಇರೋಂಥ ಒಳಜ್ವರನ ನೀವು ಸರಿ ಮಾಡ್ಬೋದು. ಅಷ್ಟೇ ಅಲ್ಲದೆ ಜೀರ್ಣಕ್ರಿಯೆನ ಕೂಡ ಸರಿ ಮಾಡ್ಬೋದು. ಪಿಪ್ಪಳಿ ಯಾವಾಗಲೂ ಜೀರ್ಣಕ್ರಿಯೆಗೆ ಮತ್ತು ಹಸುವಾಗೋದಕ್ಕೆ ಒಳ್ಳೆ ಕೆಲಸ ಮಾಡುತ್ತೆ. ಅದೂ ಕೂಡ ನಿಮ್ಮ ಹೊಟ್ಟೆ ಒಳಗಡೆ ಇರುವಂಥ ಜ್ವರನ ಕೂಡ ಈ ಔಷಧಿ ಕಡಿಮೆ ಮಾಡುತ್ತೆ. ನಿಮ್ಮ ಜೀರ್ಣಕ್ರಿಯೆ ಸಿಸ್ಟಮ್ ಏನಿದೆ, ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ, ಅದನ್ನು ಕೂಡ ಕ್ಲಿಯರ್ ಮಾಡುತ್ತೆ. ಆ್ಯಂಡ್ ಯಾವುದೇ ರೀತಿಯಲ್ಲೂ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ಗಳಿದ್ರೆ ಅದನ್ನು ಇದು ಸಾರ್ಟ್ ಔಟ್ ಮಾಡುತ್ತೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋಸ್ ಫ್ರೆಂಡ್ಸ್. ಐ ಹೋಪ್ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇದನ್ನು ಟ್ರೈ ಮಾಡಿ. ಯಾವುದೇ ರೀತಿಯಲ್ಲೂ ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಆದರೆ ನಾನು ಹೇಳ್ದಂಗೆ ಏಜ್ ವೈಸು ಮಕ್ಕಳಿಗೆ ಕೊಡಿ.
1 ವರ್ಷದೊಳಗಿನ ಮಕ್ಕಳಾದರೆ ಒಂದು ಮೆಂತೆ ಕಾಳಿನಷ್ಟು ಅಂದರೆ ಒಂದು ಸತಿ ಈ ಥರ ಸಿಪ್ ಮಾಡಿ ಅವ್ರ ನಾಲ್ಗೆ ಮೇಲೆ ನೆಕ್ಸಿದ್ರೆ ಸಾಕಾಗುತ್ತೆ. ಒಂದು 4 ವರ್ಷ 5 ವರ್ಷದ ಮಕ್ಕಳಾಗಿದ್ದರೆ ಒಂದು 1/4 ಸ್ಪೂನಿಂದ ಅರ್ಧ ಸ್ಪೂನ್ವರೆಗೂ ಮಕ್ಕಳಿಗೆ ಕೊಡ್ಬೋದು, ಏನೂ ತೊಂದರೆ ಆಗಲ್ಲ. ಜೇನುತುಪ್ಪ ಮಿಕ್ಸ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಜೇನುತುಪ್ಪದಲ್ಲಿರೋ ಕ್ವಾಲಿಟೀಸು ನಿಮ್ಮ ಮಕ್ಕಳಲ್ಲಿ ಇರುವಂಥನ ಹೊರಗಡೆ ಹಾಕುತ್ತೆ. ಕಫ ಅಂದರೆ ಅದೊಂದು ಅದರಲ್ಲಿರೋ ಕ್ವಾಲಿಟೀಸ್ ಏನಾಗುತ್ತೆ, ಕಫನ ಹೊರಗಡೆ ಹಾಕೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಟೇಕ್ ಕೇರ್, ಬಾಯ್.